ವಂಡರ್ಫುಲ್. ನಾವು ಇಷ್ಟು ದಿವಸ ಈ ನಿರ್ಜನವಾದ ಪ್ರದೇಶಕ್ಕೆ ಬಂದಿರಲಿಲ್ಲ. ಇಷ್ಟೊಂದು ಸುಂದರವಾದ ಸ್ಥಳ ಇಲ್ಲಿದೆ ಅಂತ ನನಗೆ ಗೊತ್ತಿಲ್ಲೂ ಇಲ್ಲ. ನಿಧಾನವಾಗಿ ಹೊರದೊರೆಯುತ್ತಿರುವ ನೀರನ್ನು ನೋಡ್ತಾ ಇದ್ರೆ ಮನಸ್ಸಿನಲ್ಲಿ ಎಂಥ ಕಲ್ಲು ಮನಸ್ಸಿದ್ದರೂ ಕೂಡ ಅದು ಕರೆದು ನೀರಾಗಿ ಹೋಗಿಬಿಡುತ್ತದೆ. ಆ ಪರ್ವತದ ಮಧ್ಯ ಮೂಡಿರುವ ನಿನಗೋಸ್ಕರ ಅಲ್ಲಿ ರಮ್ಯಾ ಸೋದಿ ವೇಟ್ ಮಾಡ್ತಾ ಇದ್ದಾರೆ. ನೀ ನೋಡಿದ್ರೆ ಈ ಸುಂದರ ಗಾರ್ಡನ್ ನಲ್ಲಿ ಮೊಬೈಲ್ ಹಿಡಿದು ಫೋಟೋ ಕ್ಲಿಕ್ ಮಾಡ್ತಾ ಇದೆಯಲ್ಲ, ಏನು ವಿಶೇಷ? ಲೈಕ್ ಇಟ್. ಈ ಸೀನನ್ನು ನಾನು ತುಂಬಾ ಇಷ್ಟಪಡ್ತಾ ಇದ್ದೀನಿ. ಈ ಸೀನ್ ನೋಡ್ತಾ ಇದ್ರೆ ನಿನಗೇನು ಅನ್ಸುತ್ತೆ? ನನಗಂತೂ ನನ್ನ ಕನಸಿನ ಪ್ರೇಮಿಯೊಂದಿಗೆ ಹಾಡಿ ಕುಣಿಬೇಕನ್ನಿಸ್ತದೆ. ನೀನು ಆವಾಗ ನಿನ್ನ ಕನಸಿನ ಪ್ರೇಮಿಯ ಬಗ್ಗೆ ಮಾತಾಡ್ತಾನೆ ಇರ್ತೀಯಲ್ಲ, ನಿನ್ನ ಹ್ಯಾಂಡ್ಸನ್ ದಕ್ಕಿದ್ದು ಅವಳ ಅದೃಷ್ಟವೇ ಸರಿ. ಅವಳ ಅದೃಷ್ಟವು ನನ್ನ ದುರಾದೃಷ್ಟವು ಒಂದು ಅರ್ಥವಾಗುತ್ತಿಲ್ಲ ಸುಪ್ರಿಯಾ. ಯಾಕೆ ಇಲ್ಲಿ ತನಕ ನಿನ್ನ ಮನಸ್ಸಿನಿದ್ದ ಭಾವನೆ ಪ್ರೀತಿಗಳನ್ನ ಅವಳ ಮುಂದೆ ನೀನು ತಿಳಿಸೇ ಇಲ್ವಾ? ತಮಿಳಿನಲ್ಲಿ ಹೃದಯ ಇದ್ದವರಿಗೆ ಇನ್ನೊಬ್ಬರ ಭಾವನೆಗಳು ಅವಳಿಗೆ ತಿಳಿಯಬೇಕಾಗಿಲ್ಲ. ನೋಡಿ ಸುಮೀರ್, ನೀವು ತಿಳಿಸಬೇಕು ಹೋದ್ರೆ ನಿಮ್ಮ ಮನಸ್ಸಿನಲ್ಲಿ ಅರಳಿದ ಪ್ರೇಮ ಎಂಬ ಪುಷ್ಪ ಅಲ್ಲೇ ಸಗಂದು ಹೋಗುತ್ತದೆ. ಹಾಗಂತ ನೇರವಾಗಿ ನನ್ನ ಹೃದಯದ ಇಂಗಿತವನ್ನು ಅವಳ ಮುಂದೆ ವ್ಯಕ್ತಪಡಿಸಲು ಸಾಧ್ಯವಿಲ್ಲ ಸುಪ್ರಿಯಾ. ಅವಳು ಯಾವತ್ತು ನನ್ನ ಈ ಹೃದಯದಲ್ಲೇ ಇರುತ್ತಾಳೆ. ಸುಪ್ರಿಯಾ, ನಾನಿನ್ನು ಬರ್ತೀನಿ. ಬನ್ನಿ ನೋಡೋಣ. ಸುಮೀತ್, ಏನಿದು? ನನ್ನ ಹೆಸರು ಯಾಕೆ ನೀವು ಹೆಸರು ಇಸ್ಕೊಂಡಿದ್ರ? ಕೈ ಮೇಲೆ ಅಷ್ಟೇ ಅಲ್ಲ ಸುಪ್ರಿಯಾ, ಕೈ ಮೇಲೆ ಅಷ್ಟೇ ಅಲ್ಲ, ಈ ನನ್ನ ಎದೆಯ ಮೇಲೂ ನಿನ್ನ ಹೆಸರನ್ನೇ ಬರೆದುಕೊಂಡೆ. ನೋಡಿ ನೋಡು. ಯಾಕೆ ಈ ರೀತಿ ಮಾಡಿದ್ದೆ? ಹಾಗಾದ್ರೆ ಇಷ್ಟು ವರ್ಷ ನೀವು ಪ್ರೀತಿಸ್ತಾ ಇದ್ದದ್ದು ನಿಮ್ಮನ್ನೇ ಸುಪ್ರಿಯಾ, ನಿಮ್ಮನ್ನೇ. ಇಂಪಾಸಿಬಲ್. ನಾನು ಇದನ್ನು ನಂಬೋದಿಲ್ಲ. ನೀನು ನಂಬಲೇಬೇಕಂತ ಇಷ್ಟು ದಿನ ನನ್ನ ಪ್ರೀತಿಯನ್ನು ನಿನ್ನ ಮುಂದೆ ಅದುಮೆ ಇಟ್ಟಿಲ್ಲ ಸುಪ್ರಿಯಾ. ನನ್ನ ಬಾಳಪುಟದಲ್ಲಿ ನಾನು ಬಯಸಿದ ಪ್ರೇಮ ಕುರುಡಾಗಿದೆ. ಸುನೀಲ್, ಬೇರೆಯವರ ಹೃದಯವನ್ನು ತಿಳಿದುಕೊಳ್ಳಲಾಗದೆ ಈ ರೀತಿ ಕನಸಿನ ಗೋಪುರ ಕಟ್ಟಿಕೊಳ್ಳುವುದು ಅದೆಷ್ಟು ಸರಿ? ಕ್ಷಮಿಸು ಸುಪ್ರಿಯಾ, ಕ್ಷಮಿಸು. ನನ್ನ ಒಂದು ಜೀವದಿಂದ ಇನ್ನೊಂದು ಜೀವಕ್ಕೆ ಯಾವತ್ತೂ ನೋವಾಗಬಾರದು. ನನಗೆ ನಿನ್ನ ಭವಿಷ್ಯ ಮುಖ್ಯ. ನೋಡು, ಇದರಲ್ಲಿ ಅಲ್ವಾ ನಿನಗೆ ನೋವಾಗಿರುವುದು. I love you. Really, I love you. I love you too, Supriya. I love you too. ಶುಭಾಶಯ ಪ್ರೀತಿ ಪ್ರತಿಪದ ಶುಭಾಶಯ ಎಂತಿ ನಿನ್ನ ಪ್ರೀತಿಯ ಎಂತಿ ನಿನ್ನ ಪ್ರೀತಿಯ ಎನ್ನುತ್ತ ಕಣ್ಣಲ್ಲೇ ಬರಿತಾಳೆ ಓಲೆಯ
ಖುಷಾಗೋಣ